ಏನು ಹೇಳ್ತಾರೆ ವ್ಯಾಪಾರವ? ಒಂದು 10 ಇವು ನೋಡಿ ಸ್ನೇಹಿತರೆ, 110 ವ್ಯಾಪಾರ. ಚುಂಚಿನಕಂಟೆ ಜಾತ್ರೆ ವ್ಯಾಪಾರ 110 ಹೇಳ್ತಾರೆ. ಏನು 1.5 ವರ್ಷ ಏಜ್ ಆಗಿದೆ ಅನ್ಸ. ಯಾವ್ರು ಸಾಹೇಬ್ರು? ಯಾವ್ರು ಅಂದೆ? ಅನ್ಗೋಡ. ಯಾವ ಬಂದ್ರಿ ಜಾತ್ರೆಗೆ? ವ್ಯಾಪಾರ ಎಷ್ಟು ಹೇಳ್ತಾಯಿದ್ರಿ? ಅಲ್ಲೆಲ್ಲ ಇರ್ತೀಯಾವೆ. ಈಗ ಫೈನಲ್ ಬಿಡೋದು ಹೆಂಗೆ? 40 ಬಂದರೆ ಬಿಡ್ತೀವಿ. ವ್ಯಾಪಾರ ಜೋರ ಹೆಂಗೆ? ಪರವಾಗಿಲ್ಲ ನಡೀತದೆ. ಹೊರಗಡೆ ರಾಜ್ಯದವ್ರು ಬಂದಿದ್ದಾರಲ್ವಾ? ಹಾಂ, ಒಳ್ಳೆ ದನಿಗೆ ಬಂದವರು. ಸರಿಯಪ್ಪ, ಆಯಿತು. ಯಾವ್ರವರು? ಹಾಂ, ಕಿತ್ತೂರು ಪಕ್ಕ ಒಡ್ರಳ್ಳಿನಾ? ಯಾವಾಗ ಬಂದ್ರಿ ಜಾತ್ರೆಗೆ? ನಿನ್ನೆ ಬಂದ್ರಾ? ವ್ಯಾಪಾರ ಎಷ್ಟು ಹೇಳ್ತಾಯಿದ್ರಿ ಇವ? 1,65,000 ವ್ಯಾಪಾರ ಹೇಳ್ತಾಯಿದ್ರಿ. ಅಲ್ಲಾಗಿದ್ದಾವ? ಇನ್ನೂ ಅಲ್ಲಾಗಿಲ್ಲ. ಕೆಲಸಕ್ಕೆಲ್ಲ ಅದಿದ್ದಾವ? ಉಳ್ಮೆಗೆ ಗಾಡಿಗೆ? ಉಳ್ಮೆಗೆ ಈಗ ಫೈನಲ್ ಬಿಡೋದು ಎಷ್ಟು ಬಿಡ್ತೀರಿ ಬಂದರೆ? ಹಾಂ, ನೀವು ಯಾವಾಗ ತೊಗೊಂಡ್ರಿ? ಒಂದು ತಿಂಗಳ ಮೇಲೆ ಆಯಿತಾ? ಕೆಲಸಕ್ಕೆಲ್ಲ ಏನು ಬೆಳಿತೀರಿ ನೀವು? ಏನು ಬೆಳಿತೀರಿ? ಹೊಗೆ ಸೊಪ್ಪು. ಎಷ್ಟು ಎಕರೆ ಜಮೀನವೆ? ಸರಿಯಪ್ಪ, ಆಯ್ತು. ತಮ್ಮ ಹೆಸರು? ಹಾಂ, ಎಷ್ಟು ಹೇಳ್ತೀರಾ ವ್ಯಾಪಾರವ? 190 ಹೇಳ್ತಾಯಿದ್ದೀರಾ? ಅಣ್ಣ ನಿಮ್ಮ ಎತ್ತವ ವ್ಯಾಪಾರ ಎಷ್ಟು ಹೇಳ್ತಿದ್ರೆ? ಅಲ್ಲಲ್ಲಿ ಯಾವ ರೀತಿ ಅವೆ ಕಡೆ ಆಗಿದಾವ? ಜಾತ್ರೆಗೆ ಯಾವಾಗ ಬಂದ್ರಿ ಅಂದೆ? ನಿನ್ನೆ ಬಂದ್ರಾ? ಯಾವ ಊರವರು? ಚಿಕ್ಕನಾಯಕನಹಳ್ಳಿನಾ? ಹಾಂ. ಇಲ್ಲಿ ಚುಂಚಿಗಂಟೆಯಿಂದ ಎಷ್ಟು ಕಿಲೋಮೀಟ್ರ್ ಆಯ್ತದೆ? ಈಗ ಅಷ್ಟೇ 4 ಕಿಲೋಮೀಟ್ರಾ? ಸರಿಯಪ್ಪ. ಈಗ ಫೈನಲ್ ಬಿಡೋದು ಎಷ್ಟು ಬಿಡ್ತೀರಿ? ಹಾಂ, ಸರಿಯಪ್ಪ. ಯಾವ್ರು ಗೌಡ್ರು? ಯಾವ್ರು ಗೌಡ್ರು ಅಂದ? ಹೊಸಪಟ್ಟಣ ಹತ್ರ ಯಾವ್ರಲ್ಲಿ? ಕೊಪ್ಪರಳ್ಳಿ ಅಂತ ಬರ್ತದಾ? ಯಾವಾಗ ಬಂದ್ರಿ ಜಾತ್ರೆಗೆ? ಚುಂಚಿಗಂಟೆಗೆ ನೆನ್ನೆ ಬಂದ್ರ? ವ್ಯಾಪಾರ ಎಷ್ಟು ಹೇಳ್ತಾಯಿದ್ರಿ? 1.5. ಯಾವಾಗ ತಗೊಬಂದ್ರಿ ನೀವು? 1 ವರ್ಷ ಆಗಿತ್ತೆ. ಎಲ್ಲ ಕೆಲಸ ಎಲ್ಲ ಮಾಡಿದ್ರಿ. ಏನು ಬೆಳಿತೀರಿ ಆರಂಭ? ಹೊಗೆ ಸೊಪ್ಪು. ಜಮೀನು ಎಷ್ಟು ಎಕರೆ? 5 ಎಕರೆ ಜಮೀನವೆ. ಎಲ್ಲ ನೀವೇ ಮಾಡ್ತೀರಿ? ಹಿಂದೆ ಈ ವರ್ಷ ಜಾತ್ರೆ ಜಾಸ್ತಿ ಕಟ್ಟಿದ್ದೋ? ಹಿಂದೆ ಜಾಸ್ತಿ ಕಟ್ತಿದ್ದೋ? ಈ ವರ್ಷ ಜಾಸ್ತಿ ಕಟ್ಟಿದ್ದದ? ವ್ಯಾಪಾರ ಹೆಂಗೆ? ಹಾಂ ಹಾಂ ಹಾಂ. ಕಾಯಸ್ಪು ಅಂದ್ರೆ ಕೊಡ್ತಾವ್ರೆ. ಹ್ಞೂ. ತಿಂಡಿ ಹೆಂಗೆ ಕೊಡ್ತಾಯಿದ್ದೀರಿ? ರವೆ ಬೂಸ. ಹಾಂ ಹಾಂ. ತಮ್ಮ ಹೆಸರು ಗೌಡ್ರೆ? ಶಿವಕುಮಾರ್ ಅಂತ. ಸರಿ ಗೌಡ್ರೆ, ಆಯ್ತು. ಗೊತ್ತಿಲ್ಲ ಪಾಪ, ನೀವು ಹೇಳೋದು ಅರ್ಥ ಮಾಡ್ಕೋ ಆಯ್ತಾ. ಈಗ 16,000 ಕಾಯದೆ ಅಂದ್ರಲ್ವಾ, ಹಂಗಿದ್ರೆ ಕೊಡಿ, ಕೊಡ್ತೀನಿ. ಯಾರು ಕೊಟ್ಟಿದ್ದೆ ಅಡ್ವಾನ್ಸ್?
ಈಗ ಅವ್ರು ಕೊಡಕ್ಕೆ ಅವರು ನೋಡಿಲಿ 16 ಕೂಡ ದುಡ್ಡು ಕೊಡ್ತಾ ಇಲ್ವಾ ಹಂಗೆ ಇನ್ನೇನು ಮಾಡಂಗಿಲ್ಲ ಇರ್ಲಿ ಬಿಡು ಇಲ್ಲೇ 1,000 ಲಾಭ ಕೊಡ್ತಾರೆ ಬಿಡ್ತೀಯಾ ಅಲ್ಲ ನೀನ್ ಅದ್ ಬೇಡ 1,000 ಲಾಭ ಕೊಡ್ತಾರೆ ಬಿಡ್ತೀಯಾ ಸುಂದರ ಮತ್ತೆ ಏನ್ ಮಾಡೋದು ಲೆಕ್ಕಾಚಾರ ಇಲ್ವೇನು ಆಗಲ್ಲ ಅಂದ್ರೆ ಆಗಲೇ ಕೊಡ್ಬೇಕಾಯ್ತು ದುಡ್ಡು ತಂದು